नमस्कार केसिन वार्तेगळिगे स्वागत मोदलिगे मुख्य अंशगळु कासरगोडु मान्यदल्ली भारी बिरुगाळि अपार प्रमाणदल्ली हानि चंडमारुतक्के सुमारु 200 मरगळु धरेगे राष्ट्रीय पथ संगम समितियु मंजेश्वर कुंजत्तूरु मत्तु उद्यावरदल्ली अंडरपास्गे आग्रहिसि प्रतिभटना राली तुमिनाडिनिंद आरंभवाद प्रतिभटना राली उद्यावर माडा प्रदेशदल्ली समापन 70र दशक दाटिद अज्जियरु ओप्पन वेदिकेयल्लि ओणं आचरणेय अंगवागि उदिनूरिनल्लि आयोजिसिद वेदिकेयल्लि अज्जियंदिरु प्रदर्शिसिद ओप्पनक्के चप्पाळे कासरगोडु जिल्ला 6ने चुटुकु साहित्य सम्मेलन चुटुकु साहित्य परिषत् केंद्र समिति मैसूरु इदर स्थापकरु राज्य प्रधान संचालकरु आगिरुवंत डॉक्टर एमजीआर अरस कार्यक्रमद उद्घाटने कासरगोडु जिला कन्नड पत्रकर्तर क्षेमाभिवृद्धि संघ वतियिंद कुटुंब संगम कार्यक्रम नीलेश्वरद ताज क्रूज हाउस बोटिनल्लि वैविध्यमय कार्यक्रम वार्तेगळु विवरवागि कासरगोडु मान्यदल्लि भारी बिरुगाळि अपार प्रमाणद हानियु संभविसिदे चंडमारुतक्के सुमारु 200 मरगळु धरेगे उरुळिद्दु 5 मनेगळिगे हानियागिदे व्यापक बेळे सह नाशवागिदे बेळगिन जाव 3 गंटे सुमारिगे बदियडक पंचायत व्याप्तिय मान्यद 14ने वार्ड पट्टाजे हागू 17ने वार्ड मल्लडुकदल्लि बिरुगाळि बीसिदे जोराद गाळिगे सुमारु 150 मरगळु धरेगळ्ळिवे ಒಂದು ಮನೆ ಸಂಪೂರ್ಣ ಮತ್ತು ನಾಲ್ಕು ಮನೆಗಳು ಭಾಗಶಃ ನಾಶವಾಗಿವೆ ರಾತ್ರಿ ವೇಳೆ ಈ ಪ್ರದೇಶದಲ್ಲಿ ಭಾರಿ ಗಾಳಿ ಹಾಗೂ ಮಳೆ ಸುರಿದಿದೆ ಇದರ ಬೆನ್ನಲ್ಲೇ ಚಂಡಮಾರುತ ಅಪ್ಪಳಿಸಿತ್ತು ಟ್ಯಾಂಕ್ಗೆ ವೆಲ್ಡ್ ಮಾಡಿದ ಶೀಟ್ಗಳು ಸೇರಿದಂತೆ ಹಲವು ಮನೆಗಳ ಚಾವಣಿಗಳು ಹಾರಿ ಹೋಗಿವೆ ಉದಯ ಕುಮಾರ್ ಭಟ್ ಕಂಬಾರ ಸುಬ್ರಹ್ಮಣ್ಯ ಭಟ್ ಸುಬ್ಬಯ್ಯ ನಾಯಕ್ ಅವರ ಮನೆಗಳು ಹೆಚ್ಚು ಹಾನಿಗೊಳಗಾಗಿವೆ ಅಪಘಾತದ ವೇಳೆ ಉದಯ್ ಕುಮಾರ್ ಅವರ ಮನೆಯಲ್ಲಿ ಅವರ ವೃದ್ಧ ತಾಯಿ ಸೇರಿದಂತೆ 2 ಮಂದಿ ಮಾತ್ರ ಇದ್ದರು ಸುಬ್ಬಯ್ಯ ನಾಯಕ್ ಎಂಬವರ ಟ್ಯಾಂಕ್ಗೆ ಹಾಕಿದ ಶೀಟ್ 150 ಮೀಟರ್ ದೂರದಲ್ಲಿ ಬಿದ್ದಿತ್ತು ಇನ್ನೊಂದು ಟ್ಯಾಂಕ್ಗೆ ಹಾಕಿದ ಕಬ್ಬಿಣದ ಕಂಬಿ ತೆಂಗಿನ ಮರದ ಮೇಲೆ ಬಿದ್ದಿತ್ತು ಹಲವು ಬಾಳೆಗಳು ನಾಶವಾಗಿವೆ ಈ ಕುಟುಂಬಕ್ಕೆ ಮನೆ ಕೃಷಿ ಸಹಿತ 6 ಲಕ್ಷ ರೂಪಾಯಿ ನಷ್ಟ ಸಂಭವಿಸಿದೆ ಚಂಡಮಾರುತದಿಂದ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ವ್ಯಾಪಕ ಬೆಳೆ ಹಾನಿಗೀಡಾಗಿದ್ದು ಸುಮಾರು 300 ಬಾಳೆ 200 ಕಂಗುಗಳು ನೆಲಕೊಳ್ಳಿವೆ ಚಂಡಮಾರುತದಿಂದ ಸುಮಾರು 1/2 ಕೋಟಿ ರೂಪಾಯಿ ನಷ್ಟವಾಗಿದೆ ಎಂದು ಪ್ರಾಥಮಿಕವಾಗಿ ಅಂದಾಜಿಸಲಾಗಿದೆ ಬದಿಯಡಕ ಪಂಚಾಯತ್ ಪಟ್ಟಾಜ ವಾರ್ಡಿಲ್ ಇನ್ನಲೆ ರಾತ್ರಿ ಸಂಭವಿಸಿದ ದುರಂತಾನ ಇನ್ನಲೆ ನಲ್ಲ ಕಾಟು ಮಳೆಕೊಂಡು ಇವಡೆ ವೀಡಿನ್ದ ಶೀಟೂಂ ಓಡೂಂ പിന്നെ ಕೃಷಿ ಮೇನ್ ಐಟಿ ಜೀವಿಕನ ಆಳ್ಕಾರಾನ ಇಡೆಲ್ಲದ ಅವರ್ಕ ಕೃಷಿಯೂ ನಷ್ಟಪಟ್ಟಿಟ್ಟುಂಡ ಏಕದೇಶಂ ಈ ವೀಡಿಲಿ 4 ಲಕ್ಷತೋಳ ನಷ್ಟ ಸಂಭವಿಸಿಟ್ಟುಂಡ ಇದೆ ಈ ವೀಡಲ್ಲದೆ ಇಡ ಅಡತುಳ್ಳ ಒಂದು 4-5 ವೀಟಿಲೂ ಇಂಗಂತೆ ಸಂಭವಂ ಇಂದೈಟ್ಟುಂಡ ಈ ಭಾಗದಲ್ಲಿ ಇಂತಹ ವಿದ್ಯಮಾನ ನಡೆದಿರುವುದು ಇದೇ ಮೊದಲು ಎನ್ನುತ್ತಾರೆ ಸ್ಥಳೀಯರು ಘಟನಾ ಸ್ಥಳಕ್ಕೆ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಕಂದಾಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ನ್ಯೂಸ್ ಬ್ಯೂರೋ ಕಾಸರಗೋಡ್ ರಾಷ್ಟ್ರೀಯ ಪಥಸಂಗಮ ಸಮಿತಿಯು ಮಂಜೇಶ್ವರ ಕುಂಜತ್ತೂರು ಮತ್ತು ಉದ್ಯಾವರದಲ್ಲಿ ಅಂಡರ್ಪಾಸ್ ಗೆ ಆಗ್ರಹಿಸಿ ಪ್ರತಿಭಟನಾ ರ್ಯಾಲಿಯನ್ನು ಆಯೋಜಿಸಿತ್ತು ತುಮಿನಾಡಿನಿಂದ ಆರಂಭವಾದ ಪ್ರತಿಭಟನಾ ರ್ಯಾಲಿ ಉದ್ಯಾವರ ಮಾಡ ಪ್ರದೇಶದಲ್ಲಿ ಸಮಾಪನಗೊಂಡಿತು ತುಮಿನಾಡಿನಿಂದ ಉದ್ಯಾವರದವರೆಗಿನ ಎಲ್ಲಾ ವರ್ತಕರು ಅಂಗಡಿ ಮುಂಗಟ್ಟು ಬಂದ್ ಮಾಡಿ ಪ್ರತಿಭಟನಾ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು ನಂತರ ನಡೆದ ಧರಣಿಯನ್ನು ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ ಉದ್ಘಾಟಿಸಿದರು ಜಂಗಲಡೆ ಒಂದು ವರ್ಷದ ನಿನ್ನೆ 10 ಅಡಿ ಗೊಂಡ ಕಡಕಾವನ ಅಪ್ಪುರತೇಕೆ ತಿರುವನಂತಪುರತೇಕಂ ಕೋಳಿಕೋಟೆಕಂ ಎರ್ನಾಗುಳತೇಕಂ ವೇಗದಗಿಲ್ ಹೋಗುವ 6 ವರಿ ಪಾದ ನಿರ್ಮಿಕುಂಬೋ ഞങ്ങൾ എന്തിന് 1 കിലോമീറ്ററും 2 കിലോമീറ്ററും സഞ്ചരിക്കണമെന്നുള്ള ഒരു ആവശ്യമാണ് ഞങ്ങൾ ചോദിച്ചത്
അംഗൻവാടിയിലേക്ക് കുഞ്ഞിനെ കൊണ്ടുപോകണമെങ്കിൽ 2 കിലോമീറ്റർ 3 കിലോമീറ്റർ സഞ്ചരിക്കണം പാവപ്പെട്ട കുട്ടികൾ പഠിക്കുന്ന സർക്കാർ സ്കൂളിലേക്ക് പോകാൻ തൊട്ടു മുമ്പിലുള്ള മസ്ജിദിലേക്ക് പോകാൻ ക്ഷേത്രത്തിലേക്ക് പോകാൻ ഈ പ്രയാസം കണ്ട സമയത്ത് ഈ നാട്ടിലെ ജനങ്ങളുടെ എംഎൽഎ എന്ന നിലയ്ക്ക് 4 പ്രാവശ്യമാണ് ഞാൻ എൻ്റെ മണ്ഡലത്തിലെ ഈ റോഡിലൂടെ ബന്ധപ്പെട്ട ഉദ്യോഗസ്ഥന്മാരുമായി യാത്ര നടത്തി അവരെ ബോധിപ്പിച്ചത് ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜೀನ್ ಲಬೀನಾ ಮುಂತೇರು ಅಧ್ಯಕ್ಷತೆ ವಹಿಸಿದ್ದರು. ಜನಪ್ರತಿನಿಧಿಗಳಾದ ಸಿದ್ದೀಕ್, ರಹೀಂ, ರಾಜೇಶ್, ಲಕ್ಷ್ಮಣ್ ಮುಂತಾದವರು ಮಾತನಾಡಿದರು. ರಾಷ್ಟ್ರೀಯ ರಸ್ತೆ ಹೋರಾಟ ಸಮಿತಿಯ ನೇತೃತ್ವವನ್ನು ಸೈಫುಲ್ಲಾ ಜಬ್ಬಾರ್, ಹಸೈನಾರ್, ಅಶ್ರಫ್ ಕುಂಜತ್ತೂರು, ಅಶ್ರಫ್ ಬಡಜೆ, ರಸಾಕ್, ಎಸ್ಎಂ ಬಶೀರ್ ಮೊದಲಾದವರು 12 ಮಂದಿ ವಹಿಸಿದ್ದರು. ವಿವಿಧ ಸಂಘಟನೆ ಪದಾಧಿಕಾರಿಗಳು, ರಾಜಕೀಯ ಮುಖಂಡರು ಸೇರಿದಂತೆ ಸಾವಿರಾರು ಜನರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಅಬ್ದುಲ್ ರಹಮಾನ್ ಉದ್ಯಾವರ, ನ್ಯೂಸ್ ಬ್ಯೂರೋ, ಮಂಜೇಶ್ವರ. 70ರ ದಶಕ ದಾಟಿದ 18ರ ಹರೆಯದ ಅಜ್ಜಿಯರು ಒಪ್ಪನ ವೇದಿಕೆಯಲ್ಲಿ ಕುಣಿದು ಕುಪ್ಪಳಿಸಿ ತರಂಗ ಸೃಷ್ಟಿಸಿದರು. ಓಣಂ ಆಚರಣೆಯ ಅಂಗವಾಗಿ ಉದಿನೂರಿನಲ್ಲಿ ಆಯೋಜಿಸಿದ ವೇದಿಕೆಯಲ್ಲಿ ಅಜ್ಜಿಯರು ಒಪ್ಪನ ಪ್ರದರ್ಶಿಸಿ ಚಪ್ಪಾಳೆ ಗಿಟ್ಟಿಸಿದರು. ಪ್ರಾಯ 65-70 ಕಳೆದರೂ 18 ಅರೆಯದ ಬಾಲಕಿಯರಂತೆ ಹೆಜ್ಜೆ ಹಾಕುತ್ತಾ ಒಪ್ಪನ ವೇದಿಕೆಯಲ್ಲಿ ನರ್ತಿಸಿದರು. ಮದುಮಗಳಂತೆ ಜೊತೆಗೆ ಗೆಳತಿಯರಂತೆ ವೇಷವನ್ನು ಧರಿಸಿ ಮಾಪಿಳ ಹಾಡಿಗೆ ಪ್ರಾಯವನ್ನು ಮರೆತು ತಾಳಕ್ಕೆ ಹೆಜ್ಜೆ ಹಾಕಿ ಚಪ್ಪಾಳೆ ತಟ್ಟಿ ನರ್ತಿಸಿದಾಗ ಸೇರಿದ ಸಭೆಗೆ ರೋಮಾಂಚನವಾಯಿತು. ಓಣಂ ಆಚರಣೆಯ ಭಾಗವಾಗಿ ಉದಿನೂರಿನಲ್ಲಿ ಸಜ್ಜುಗೊಳಿಸಿದ ವೇದಿಕೆಯಲ್ಲಿ ಅಜ್ಜಿಯವರು ಒಪ್ಪನವನ್ನು ಮಾಡಿ ಚಪ್ಪಾಳೆ ಗಿಟ್ಟಿಸಿಕೊಂಡಿರುವುದು ಉದಿನೂರಿನ ಕೆವಿ ನಳಿನಿ, ಕೆವಿ ಪದ್ಮಿನಿ, ಎಂ ನಾರಾಯಣಿ, ಪಿ ತಂಬಾಯಿ, ಕೆ ರಾಧೆ, ಕೆ ಶೋಭಾ, ಸರೋಜಿನಿಯವರು ತಟ್ಟವನ್ನು ಧರಿಸಿ ಒಪ್ಪನಕ್ಕೆ ಹೆಜ್ಜೆ ಹಾಕಿರುವುದು. ಪದ್ಮಿನಿ ಮದುಮಗಳು ಸಣ್ಣ ಪ್ರಾಯದಲ್ಲಿಯೂ ಸಹ ಡ್ಯಾನ್ಸ್ ಮಾಡಿಲ್ಲ ಇವರಾರು. ಸರೋಜಿನಿಗೆ ಮಾತ್ರ ಸ್ವಲ್ಪ ಡ್ಯಾನ್ಸ್ ತಿಳಿದಿರುವುದು. ಹಿರಿಯ ಪ್ರತಿಭೆಗಳು ಒಪ್ಪನ ವೇದಿಕೆಯಲ್ಲಿ ತಲುಪಿಸಲು ಉದಿನೂರು ಸೆಂಟ್ರಲ್ ಅಂಗನವಾಡಿ ವರ್ಕರ್ ಸಿ ಸುಜಾತಾ ಇವರೊಂದಿಗೆ ವೇಷವನ್ನು ಧರಿಸಿ ನರ್ತಿಸಿದಾಗ ತಂಡ ಪ್ರೊಫೆಷನಲ್ ಲುಕ್ ಆಯಿತು. ನೃತ್ಯಾಧ್ಯಾಪಕರಾದ ತ್ರಿಕ್ಕರಿಪುರದ ಮಾಣಿಯು ಸಲಾವುದಿನು ತುಂಬ ಪರಿಶ್ರಮಿಸಿ ಅಜ್ಜಿಗಳಿಗೆ ಒಪ್ಪನ ಕಲಿಸಿರುವುದು. ಉದಿನೂರು ಅಂಗನವಾಡಿ ಮಹಿಳಾ ಸಮಾಜದ ಸದಸ್ಯರಾಗಿದ್ದಾರೆ ಈ ಅಜ್ಜಿಯಂದಿರು. ನ್ಯೂಸ್ ಬ್ಯೂರೋ, ಕಾಸರಗೋಡು. ಕಾಸರಗೋಡು ಜಿಲ್ಲಾ 6ನೇ ಚುಟುಕು ಸಾಹಿತ್ಯ ಸಮ್ಮೇಳನವು ಕನ್ನಡ ಗ್ರಾಮ ಪಾರಕಟ್ಟೆಯಲ್ಲಿ ಜರುಗಿತು. ಚುಟುಕು ಸಾಹಿತ್ಯ ಪರಿಷತ್ ಕೇಂದ್ರ ಸಮಿತಿ ಮೈಸೂರು ಇದರ ಸ್ಥಾಪಕರು ಹಾಗೂ ರಾಜ್ಯ ಪ್ರಧಾನ ಸಂಚಾಲಕರು ಆಗಿರುವಂತಹ ಡಾ ಎಂಜಿಆರ್ ಅರಸ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
कासरगोडु जिला चुटुकु साहित्य परिषत् कन्नड ग्राम कासरगोडु इदर नेतृत्व में दक्षिण कन्नड जिला चुटुकु साहित्य परिषत् उडुपी जिला चुटुकु साहित्य परिषत् इदर सहयोग करावली सांस्कृतिक प्रतिष्ठान श्री रामनाथ सांस्कृतिक भवन समिति कासरगोडु कर्नाटक परिषत् के पुरुषोत्तम मास्टर स्मारक ग्रंथालय कर्नाटक राज्य मक्कल साहित्य परिषत् अम्मा इवेंट मैनेजमेंट कन्नड ग्राम विजीसी पारकट्टे कासरगोडु इदर सहकार कासरगोडु जिला आरने चुटुकु साहित्य सम्मेलन अद्दूरियागी जरगितु। बेळग्गे कन्नड ग्राम के सम्मेलनाध्यक्षर साहित्य सांस्कृतिक मेरवणिगेयु विजृंभणेयिंद जरगितु। साहित्य सांस्कृतिक मेरवणिगेय उद्घाटनेयन्नु मधूरु ग्राम पंचायत्न अध्यक्षरागिरुवंत गोपालकृष्ण कोड्लु नेरवेरिसिदरु। कासरगोडु नगरसभेया कौन्सिलर आगिरुवंतह शारदा बी राष्ट्र ध्वजारोहण माडिदरु। कासरगोडु जिला चुटुकु साहित्य परिषत्न अध्यक्षरागिरुवंतह शिवराम कासरगोडु चुटुकु साहित्य परिषत्न ध्वजारोहण माडिदरु। मधूरु ग्राम पंचायत्न सदस्य उषा सुरेश हागू कासरगोडु नगरसभेया माजी कौन्सिलर शंकर के मुख्य अतिथिगळागिद्दरु। तदनंतर नडेद उद्घाटना समारंभवन्नु मैसूरु चुटुकु साहित्य परिषत् केंद्र समितिय स्थापकरु हागू राज्य प्रधान संचालकरागिरुव डॉक्टर एम जी आर अरस नेरवेरिसिदरु। मनसिगे लालित्य नीडुवंत विशेषवागि बरियुवरिगे ओंदु उत्तेजन कोडुवंत वेंकटभट एडनीरु सम्मेलनाध्यक्षरागिद्दरु। हरीश सुलाय उड्डंबेट्टु पुस्तक प्रदर्शन उद्घाटनेयन्नु नेरवेरिसिदरु। कृष्णदास कला प्रदर्शन उद्घाटनेयन्नु नेरवेरिसिदरु। ईरा नेमु पूजारियवरु होस कृतिगळन्नु बिडुगडे माडिदरु। डॉक्टर मंजुनाथ एस रेवणकर रामकृष्णमय्य सिरिबागिलु के एन वेंकटरमण होळ्ळ के वरप्रसाद कोटेकणि मुंतादवरु मुख्य अतिथिगळागिद्दरु। कार्यक्रम के आगमिसिद एडनीरु मठाधीश श्री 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 सच्चिदानंद भारती स्वामीजीवरु आशीर्वचन नीडी पूर्व सम्मेलनाध्यक्षरादंतह श्री कृष्णय्य अनंतपुर राधाकृष्ण के उलियत्तड्क विबि कुळमर्व नीर्चाल मुंतादवरिगे गौरवार्पणे सल्लिसलायितु। डॉक्टर के रमानंद बनारियवरिगे कंडिगे श्यामभट्ट साहित्य प्रशस्तियन्नु प्रदान माडलायितु। प्रदीप बेकालरवरिगे कासरगोडु जिला चुटुकु साहित्य परिषत् माध्यम प्रशस्तियन्नु प्रदान माडलायितु। बी विजय कुमार उडुपीयवरिगे कासरगोडु जिला चुटुकु साहित्य परिषत् साधक प्रशस्तियन्नु प्रदान माडलायितु। कृति बेकल त्रिषा जी के रूपा राजपुरम स्कंद सी एस रश्मि पी नायक आश्रिता बेकल मुंतादवरिगे कासरगोडु जिला चुटुकु साहित्य परिषत् प्रतिभा पुरस्कारवन्नु नीडलायितु। कासरगोडिनल्लि कन्नड हलवु रीतिय ತೊಂದರೆಗಳನ್ನು ಅನುಭವಿಸ್ತಾ ಇರುವುದಂತೂ ಎಲ್ಲರೂ ತಿಳಿದಂತಹ ವಿಷಯವಾಗಿದೆ। ಅಂತಹ ಸಂದರ್ಭದಲ್ಲಿ ನಾವು ಕನ್ನಡದವರು ಒಗ್ಗಟ್ಟಾಗಿ ಇಂತಹ ಕಾರ್ಯಕ್ರಮಗಳಲ್ಲಿ ನಮ್ಮ ಶಕ್ತಿಯನ್ನು ನಾವು ತೋರಿಸಿದರೆ ಖಂಡಿತವಾಗಿಯೂ ನಮ್ಮ ಸೌಲತ್ತುಗಳನ್ನು ನಮ್ಮಿಂದ ಕಸಿದುಕೊಳ್ಳಲಿಕ್ಕೆ ಯಾರಿಗೂ ಆಗುವುದಿಲ್ಲ। ಕಾಸರಗೋಡು ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರುವಂತ ಶಿವರಾಮ್ ಕಾಸರಗೋಡು ಸ್ವಾಗತಿಸಿದರು। ಈ ಸಂದರ್ಭದಲ್ಲಿ ಚುಟುಕು ಒಂದು ಸಮೀಕ್ಷೆ ವಿಚಾರಗೋಷ್ಠಿ ಹಾಗೂ ಭಾರತ ಸ್ವಾತಂತ್ರ್ಯದ ಅಮೃತ ಮಹೋತ್ಸವ ವರ್ಷ 75 ರಾಜ್ಯ ಮಟ್ಟದ ಚುಟುಕು ಕವಿಗೋಷ್ಠಿಯು ನಡೆಯಿತು। ನ್ಯೂಸ್ ಬ್ಯೂರೋ ಕಾಸರಗೋಡು। ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕುಟುಂಬ ಸಂಗಮ ಕಾರ್ಯಕ್ರಮವು ನೀಲೇಶ್ವರದ ತಾಜ್ ಕ್ರೂಯಿಸ್ ಹೌಸ್ ಬೋಟ್ನಲ್ಲಿ ವೈವಿಧ್ಯಮಯವಾಗಿ ಜರುಗಿತು। ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು। ಕಾರ್ಯಕ್ರಮದಲ್ಲಿ ಪ್ರಕಟಿಸಿದ ಮಾಧ್ಯಮ ಕೈಪಿಡಿಯನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಬಿಡುಗಡೆಗೊಳಿಸಿದರು। ಕನ್ನಡ ಪತ್ರಕರ್ತರ ಕಾಸರಗೋಡು ಜಿಲ್ಲಾಧ್ಯಕ್ಷ ಅಬ್ದುಲ್ ರಹಮಾನ್ ಸುಬ್ಬಯ್ಯ ಕಟ್ಟೆ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು। ಪಳ್ಳಿಕರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕುಮಾರ್ ಏಷ್ಯಾ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟದ ಕಾರ್ಯದರ್ಶಿ ಎಚ್ ಬಿ ಮದನಗೌಡ ಕೆಜೆಡಬ್ಲ್ಯೂಜೆ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್ ನಾಯಕ್ ಇಂದಾಜೆ ಕರ್ನಾಟಕ ಜಾನಪದ ಪರಿಷತ್ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಪಮ್ಮಿ ಕೊಡಿಯಲ್ ಬೈಲು ಅಖಿಲೇಶ್ ನಗುಮುಗಂ ಜಿಲ್ಲಾ ಕಾರ್ಯದರ್ಶಿ ಗಂಗಾಧರ ತೆಕ್ಕೇಮೂಲೆ ಕೋಶಾಧಿಕಾರಿ ಪುರುಷೋತ್ತಮ ಪೆರ್ಲ ಮತ್ತಿತರು ಇದ್ದರು। ಈ ಸಂದರ್ಭದಲ್ಲಿ ವಿವಿಧ ಸ್ಪರ್ಧೆಗಳು ಜನ್ಮ ದಿನಾಚರಣೆ ಓಣಂ ಔತಣಕೂಟ ಮೊದಲಾದ ಕಾರ್ಯಕ್ರಮಗಳು ಜರುಗಿತು।
ನೀಲೇಶ್ವರದ ತೇಜಸ್ವಿನಿ ನದಿಯಲ್ಲಿ ಬೋಟಿನಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಪತ್ರಕರ್ತರ ನಿಕಟವರ್ತಿಗಳು, ಹಿತೈಷಿಗಳು, ವಿವಿಧ ರಂಗದ ಪ್ರಮುಖರು ಭಾಗವಹಿಸಿದರು. ನ್ಯೂಸ್ ಬ್ಯೂರೋ ಕಾಸರಗೋಡು. ಚೌಕಿ ಕುನ್ನಿಲ್ನಲ್ಲಿ ಮುಸ್ಲಿಂ ಯೂತ್ ಲೀಗ್ ಸಮಿತಿ ಆಶ್ರಯದಲ್ಲಿ ಮಾದಕ ವಸ್ತು ವಿರೋಧಿ ಪ್ರತಿಜ್ಞೆಯನ್ನು ಸ್ವೀಕರಿಸಲಾಯಿತು. ಯೂತ್ ಲೀಗ್ ಕೋಶಾಧಿಕಾರಿ ಶಫೀಕ್ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ಮೂಸಾ ಬಾಸಿತ್ ಮುನಿಸ್, ತಸ್ಸು ಕುನ್ನಿಲ್, ಮುನೀರ್ ಕುನ್ನಿಲ್, ನವಾಸ್ ಕಸ್ಸು, ಸುಫೈದ್, ಕಾಲು ಕುನ್ನಿಲ್, ನಿಜಾಮ್ ಚೌಕಿ, ನಜೀಬ್ ಕುನ್ನಿಲ್, ಹಬೀಬ್ ಮುಂತಾದವರು ಪಾಲ್ಗೊಂಡಿದ್ದರು. ನ್ಯೂಸ್ ಬ್ಯೂರೋ ಕಾಸರಗೋಡು. ನಾಡಿನಾದ್ಯಂತ ಶ್ರೀ ನಾರಾಯಣ ಗುರುಗಳ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇದರ ಅಂಗವಾಗಿ ಎಸ್ಎನ್ಡಿಪಿ ಯೋಗ ಕೂಡ್ಲು ಶಾಖೆಯ ನೇತೃತ್ವದಲ್ಲಿ ವಿವಿಧ ಕಾರ್ಯಕ್ರಮಗಳೊಂದಿಗೆ ಶ್ರೀ ನಾರಾಯಣ ಗುರು ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಮದೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ಗೋಪಾಲಕೃಷ್ಣನ್ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಎಸ್ಎನ್ಡಿಪಿ ಯೋಗ ಕೂಡ್ಲು ಶಾಖೆಯ ನೇತೃತ್ವದಲ್ಲಿ ಶ್ರೀ ನಾರಾಯಣ ಗುರುಜಯಂತಿಯ ಆಚರಣೆಯ ಅಂಗವಾಗಿ ಶನಿವಾರದಂದು ವೀರಾಂಜನೇಯ ವ್ಯಾಯಾಮ ಶಾಲೆ ಚೂರಿ ಕಾಸರಗೋಡಿನಲ್ಲಿ ಗುರುಜಯಂತಿ ಸಮ್ಮೇಳನವನ್ನು ಆಯೋಜಿಸಲಾಯಿತು. ಮದೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ಗೋಪಾಲಕೃಷ್ಣನ್ ಕೂಡ್ಲು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಎಸ್ಎನ್ಡಿಪಿ ಕೂಡ್ಲು ಶಾಖಾ ಅಧ್ಯಕ್ಷರಾಗಿರುವಂತಹ ಕೃಷ್ಣನ್ ವಿವೇಕಾನಂದನಗರ ಅಧ್ಯಕ್ಷತೆ ವಹಿಸಿದ್ದರು. ಕೃಷ್ಣನ್ ಕೂಡ್ಲು ಅಡ್ವೊಕೇಟ್ ಪಿಕೆ ವಿಜಯನ್, ಗಣೇಶ್ ಪಾರಕಟ್ಟೆ, ವೆಳ್ಳುಂಗನ್ ಮಾಸ್ಟರ್, ಮೋಹನನ್ ಮೀಪುಗುರಿ ಮುಂತಾದವರು ಶುಭ ಹಾರೈಸಿದರು. ವಿಜಯನ್ ಸ್ವಾಗತಿಸಿ ರಮಣಿ ಗಿರೀಶ್ ಧನ್ಯವಾದವಿತ್ತರು. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪ್ಲಸ್ ಟು ಪರೀಕ್ಷೆಯಲ್ಲಿ ಉನ್ನತ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಿತರಣೆ ಮಾಡಲಾಯಿತು. ಭಾರತೀಯ ವಿದ್ಯಾನಿಕೇತನ ರಾಜ್ಯ ಮಟ್ಟದಲ್ಲಿ ನಡೆದ ಕಬಡ್ಡಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದ ಶ್ರೇಯ ಕಿಶೋರ್ ಹಾಗೂ ಕೇರಳ ಸ್ಟೇಟ್ ಕಾಲೇಜ್ ಗೇಮ್ಸ್ ಕುಸ್ತಿ ಪಂದ್ಯಾಟದಲ್ಲಿ ಬೆಳ್ಳಿ ಪದಕ ಗಳಿಸಿದ ಅಖಿಲ್ ಸಿ ಅವರನ್ನು ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಅರ್ಪಿತಾ ಅವರನ್ನು ಗೌರವಿಸಲಾಯಿತು. ನ್ಯೂಸ್ ಬ್ಯೂರೋ ಕಾಸರಗೋಡು. ಕುವೈತ್ನ ಕಾಸರಗೋಡಿನ ಸೌಹಾರ್ದ ಗುಂಪು ತಿರುವೋಣಂ ದಿನವನ್ನು ವಿಶಿಷ್ಟವಾಗಿ ಕಾಸರಗೋಡು ಶೈಲಿಯಲ್ಲಿ ಆಚರಿಸಿತು. ಆಚರಣೆಯನ್ನು ವಿಭಿನ್ನವಾಗಿಸಿದ್ದು ಕಾಸರಗೋಡಿನ ಆಟಗಳು. ಬದರ್ ಅಲ್ಸಾಮಾ ಮೆಡಿಕಲ್ ಸೆಂಟರ್ನ ಸಭಾಂಗಣದಲ್ಲಿ ಬೆಳಗ್ಗೆ ಆರಂಭವಾದ ಸಂಭ್ರಮ ಸಂಜೆಯವರೆಗೂ ನಡೆಯಿತು. ವಿಶಿಷ್ಟ ಹಾಗೂ ಮೋಜಿನ ಕಾಸರಗೋಡಿನ ಆಟಗಳು ಸಂಭ್ರಮದ ಹೈಲೈಟ್ ಆಗಿತ್ತು. ಸಾಂಸ್ಕೃತಿಕ ಕಾರ್ಯಕರ್ತ ಸತಾರ್ ಕುನ್ನಿಲ್ ಉದ್ಘಾಟಿಸಿದರು. ಬದರ್ ಜುಮಾ ಜನರಲ್ ಮ್ಯಾನೇಜರ್ ರಸಾಕ್ ಅವರನ್ನು ಸತಾರ್ ಕುನ್ನಿಲ್ ಸನ್ಮಾನಿಸಿದರು. ಹಮೀದ್ ಮದೂರು ಅಧ್ಯಕ್ಷತೆ ವಹಿಸಿದ್ದರು. ಖಲೀಲ್ ಅಡೂರು, ಇಬ್ರಾಹಿಂ ಕುನ್ನಿಲ್, ಸಲಾಂ ಕಳನಾಡ್, ಸಿಎಚ್ ಮೊಹಮ್ಮದ್ ಕುಂಜಿ, ಸುದನ್ ಆವಿಕರ, ಮೊಹಮ್ಮದ್ ಆರಂಗಾಡಿ, ಫೈಸಲ್ ಸಿಎಚ್, ಫೈಸಿ ಬೇಕಲ್, ನಿಸಾರ್ ಮಯ್ಯಾಳ, ಫಾರೂಕ್ ಶಾಕ್ರಿ ಮುಂತಾದವರು ಮಾತನಾಡಿದರು. ಸಂಯೋಜಕರಾದ ನಿದಿನ್ ಸಮೀವುಲ್ಲಾ, ಕುತಬುದ್ದೀನ್ ಸುರೇಶ್ ಕೊಳವಯಲ್ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಜಲೀಲ್ ಆರಿಕಾಡಿ ಸ್ವಾಗತಿಸಿ ಕಬೀರ್ ಮಂಜಪ್ಪ ರಾವಂದಿಸಿದರು. ನ್ಯೂಸ್ ಬ್ಯೂರೋ ಕಾಸರಗೋಡು. ಸಮಾಜ ಸೇವೆ ಮತ್ತು ಹಿಂದುಳಿದ ವರ್ಗ ದಲಿತರ ಸಾನ್ನಿಧ್ಯ ಸಭೆಯನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮವು ಪುಳಿಕುನ್ನು ಮುನ್ಸಿಪಲ್ ಕಾನ್ಫರೆನ್ಸ್ ಹಾಲ್ನಲ್ಲಿ ನಡೆಯಿತು. ಕಾಸರಗೋಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ ಖಾಲಿದ್ ಉದ್ಘಾಟನೆಯನ್ನು ನೆರವೇರಿಸಿದರು. ಮಣಿಕಂಠನ್ ಮಂಗಳ ಶೇರಿ ಅಧ್ಯಕ್ಷತೆ ವಹಿಸಿದ್ದರು. ಕಾಸರಗೋಡು ವಲಯದಲ್ಲಿ ಸಮಾಜ ಸೇವಾ ಕಾರ್ಯಗಳನ್ನು ಮುನ್ನಡೆಸುತ್ತಿರುವ ಪತ್ರಕರ್ತ ಮಣಿಕಂಠನ್ ಮಂಗಳ ಶೇರಿಯವರನ್ನು ಶಾಫಿ ಅವರು ಶಾಲು ಹೊದಿಸಿ ಸನ್ಮಾನಿಸಿದರು. ಮೀನುಗಾರಿಕಾ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ಜಿ ನಾರಾಯಣನ್, ಡಿಸಿಸಿ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಅರ್ಜುನ ತಾಯ್ಲಂಗಡಿ, ಉಸ್ಮಾನ್ ಕಡವತ್, ಉಮೇಶ್ ಅಣಂಗೂರು, ವಿ ಗಂಗಾಧರನ್, ಮೋಹನನ್ ಮತ್ತಿತರರು ಮಾತನಾಡಿದರು. ಶೀಬಾ ಮೊಗ್ರಲ್ ಪುತ್ತೂರು ಸ್ವಾಗತಿಸಿದರು. ಸುಮಾರು 150 ನಿರ್ಗತಿಕ ಕುಟುಂಬಗಳಿಗೆ ಕಿಟ್ ವಿತರಿಸಲಾಯಿತು. ನ್ಯೂಸ್ ಬ್ಯೂರೋ ಕಾಸರಗೋಡು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕಾಸರಗೋಡು ಮಾನ್ಯದಲ್ಲಿ ಭಾರಿ ಬಿರುಗಾಳಿ, ಅಪಾರ ಪ್ರಮಾಣದಲ್ಲಿ ಹಾನಿ, ಚಂಡಮಾರುತಕ್ಕೆ ಸುಮಾರು 200 ಮರಗಳು ಧರೆಗೆ. ರಾಷ್ಟ್ರೀಯ ಪಥಸಂಗಮ ಸಮಿತಿಯು ಮಂಜೇಶ್ವರ, ಕುಂಜತ್ತೂರು ಮತ್ತು ಉದ್ಯಾವರದಲ್ಲಿ ಅಂಡರ್ಪಾಸ್ಗೆ ಆಗ್ರಹಿಸಿ ಪ್ರತಿಭಟನಾ ರ್ಯಾಲಿ. ತುಮಿಳುನಾಡಿನಿಂದ ಆರಂಭವಾದ ಪ್ರತಿಭಟನಾ ರ್ಯಾಲಿ ಉದ್ಯಾವರ ಮಾಡ ಪ್ರದೇಶದಲ್ಲಿ ಸಮಾಪನ. 70ರ ದಶಕ ದಾಟಿದ ಅಜ್ಜಿಯರು ಒಪ್ಪನ ವೇದಿಕೆಯಲ್ಲಿ. ಓಣಂ ಆಚರಣೆಯ ಅಂಗವಾಗಿ ಉದಿನೂರಿನಲ್ಲಿ ಆಯೋಜಿಸಿದ ವೇದಿಕೆಯಲ್ಲಿ ಅಜ್ಜಿಯಂದಿರು ಪ್ರದರ್ಶಿಸಿದ ಒಪ್ಪನಕ್ಕೆ ಚಪ್ಪಾಳೆ. ಕಾಸರಗೋಡು ಜಿಲ್ಲಾ 6ನೇ ಚುಟುಕು ಸಾಹಿತ್ಯ ಸಮ್ಮೇಳನ. ಚುಟುಕು ಸಾಹಿತ್ಯ ಪರಿಷತ್ ಕೇಂದ್ರ ಸಮಿತಿ ಮೈಸೂರು, ಇದರ ಸ್ಥಾಪಕರು ರಾಜ್ಯ ಪ್ರಧಾನ ಸಂಚಾಲಕರು ಆಗಿರುವಂತಹ ಡಾಕ್ಟರ್ ಎಂಜಿಆರ್ ಅರಸ್ ಕಾರ್ಯಕ್ರಮದ ಉದ್ಘಾಟನೆ.
ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕುಟುಂಬ ಸಂಗಮ ಕಾರ್ಯಕ್ರಮ ನೀಲೇಶ್ವರದ ತಾಜ್ ಕ್ರೂಯಿಸ್ ಹೌಸ್ ಬೋಟ್ನಲ್ಲಿ ವೈವಿಧ್ಯಮಯ ಕಾರ್ಯಕ್ರಮ ಇಂದಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಯಿತು ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಭೇಟಿಯಾಗೋಣ ವಂದನೆಗಳು